ನಮಸ್ಕಾರ ಸ್ನೇಹಿತರೆ. ಒಂದು ಚಂದದ ಊರು, ಅಲ್ಲಿ ಇಬ್ಬರು ಬಾಲ್ಯ ಸ್ನೇಹಿತರು. ಒಟ್ಟಿಗೆ ಓದ್ದವರು, ಒಟ್ಟಿಗೆ ಬೆಳೆದವರು. ಒಬ್ಬ ಶ್ರೀಮಂತ, ಇನ್ನೊಬ್ಬ ಬಡವ. ಬಹಳ ದಿನಗಳ ನಂತರ ಇಬ್ಬರು ಭೇಟಿಯಾಗ್ತಾರೆ. ಕಷ್ಟ ಸುಖ ಮಾತನಾಡ್ತಾ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೀಮಂತ ಗೆಳೆಯ ಕೇಳ್ತಾನೆ, ಜೀವನದಲ್ಲಿ ನೀನೇನೋ ಬದಲಾಗಲೇ ಇಲ್ವಲ್ಲ ಗೆಳೆಯ, ಅದೇ ತೆಳ್ಳಗಿನ ದೇಹ, ಅದೇ ನಗು, ಅದೇ ಬಡತನ. ನನ್ನನ್ನು ನೋಡೋ, ಎಷ್ಟು ಬದಲಾಗಿದ್ದೀನಿ. ಜೀವನದಲ್ಲಿ ಎಲ್ಲವನ್ನ ಗಳಿಸಿದ್ದೀನಿ, ಮನೆ, ಕಾರು, ಸಂಪತ್ತು ಎಲ್ಲವೂ ನನ್ನ ಬಳಿವೆ. ನಿನ್ನ ಜೀವನ ಯಾಕೆ ಈಗಾಯಿತು ಗೆಳೆಯ ಅಂತ ಕೇಳ್ತಾನೆ. ಈ ಮಾತುಗಳನ್ನು ಕೇಳಿದ ಆ ಬಡ ಗೆಳೆಯ ನಿಂತೇ ಬಿಡ್ತಾನೆ. ಏನಾಯಿತು ಅಂದಾಗ ಏನೋ ಶಬ್ದ ಕೇಳಿಸ್ತಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆ ಶ್ರೀಮಂತ, ಓ, ಅದು ನನ್ನ ಜೇಬಿನಿಂದ ಬಿದ್ದ ನಾಣ್ಯ ಇರಬಹುದು ಅಂತ ಹುಡುಕಿ 5 ರೂಪಾಯಿ ನಾಣ್ಯ ಕೆಳಗೆ ಬಿದ್ದಿತ್ತು, ಅದನ್ನು ಎತ್ತಿ ಜೇಬಿಗೆ ಸೇರಿಸ್ತಾನೆ. ಬಡ ಗೆಳೆಯ ಅಲ್ಲಿಂದ ದೂರ ಓಡಿ ಹೋಗಿ ಏನನ್ನೋ ಹುಡುಕಿದ. ದೊಡ್ಡ ಜೇಡರ ಬಲೆಯಲ್ಲಿ ಒಂದು ಹಕ್ಕಿ ಮರಿ ಸಿಕ್ಕಿ ಒದ್ದಾಡ್ತಾ ಇತ್ತು. ಆತ ನಿಧಾನವಾಗಿ ಬಲೆಯಿಂದ ಬಿಡಿಸಿ ಆಕಾಶಕ್ಕೆ ಆರಿಸಿದ. ಶ್ರೀಮಂತ ಗೆಳೆಯ ಆಶ್ಚರ್ಯದಿಂದ ಹಕ್ಕಿಯ ಧ್ವನಿ ನಿನಗೆ ಹೇಗೆ ಕೇಳಿಸ್ತು ಅಂತ ಕೇಳ್ತಾನೆ. ಆ ಬಡ ಗೆಳೆಯ ಮುಗುಳ್ನಗುತ್ತಾ, ಗೆಳೆಯ, ಇದೇ ನಮ್ಮಿಬ್ಬರ ನಡುವೆ ಇರುವಂತಹ ಅಂತರ. ನಿನಗೆ ಹಣದ ಧ್ವನಿ ಕೇಳಿಸ್ತು, ನನಗೆ ಮನದ ಧ್ವನಿ ಕೇಳಿಸ್ತು. ನಿನ್ನ ಮನ ಹಣದಾಸೆಯ ಬಲೆಯಲ್ಲಿ ಸಿಲುಕಿಕೊಂಡಿದೆ, ನನ್ನ ಮನ ಸ್ವತಂತ್ರವಾಗಿ ಸಂತೋಷದಿಂದ ವಿಹರಿಸ್ತಾ ಇದೆ. ನೀನು ಹಣದಾಸೆಯಲ್ಲಿ ಮಾನವೀಯತೆಯನ್ನೇ ಮರೆತಿದ್ದೀಯ. ನಾನು ಮನದಲ್ಲಿ ಈಗಲೂ ಸಹ ಮಾನವೀಯತೆಯನ್ನು ಹೊಂದಿದ್ದೇನೆ. ಮನದಲ್ಲಿ ಹಾಗೂ ಮಾನವೀಯತೆಯಲ್ಲಿ ಇರುವಂತಹ ಸಂತೋಷವನ್ನು ಹಣ ಕೊಟ್ಟು ಖರೀದಿಸಲು ಸಾಧ್ಯವೇ? ಈಗ ಹೇಳು ಗೆಳೆಯ, ಯಾರು ಶ್ರೀಮಂತರು? ಧನಿಕ ಗೆಳೆಯ ಉತ್ತರಿಸಲಾಗದೆ ಸುಮ್ಮನಾಗಿಬಿಡ್ತಾನೆ. ಹಣ ಗಳಿಕೆಯನ್ನೇ ಜೀವನದ ಪರಮ ಗುರಿಯನ್ನಾಗಿಸಿಕೊಂಡು ಮಾನವೀಯತೆಯನ್ನೇ ಮರೆತಿರುವಂತಹ ಮನುಕುಲಕ್ಕೆ ಈ ಕತೆ ಮುಡಿಪು. ನಮಸ್ಕಾರ.